ಏನು ಕೆಸಿ ವೇಣುಗೋಪಾಲ್ಗೆ ಕೆಪಿಸಿಸಿ ಉಸ್ತುವಾರಿಯಿಂದ ಕೊಕ್ಕೊಡ್ಲಾಗುತ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕೆಪಿಸಿಸಿ ಉಸ್ತುವಾರಿ ಬದಲಾಯಿಸಲು ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಶೀಘ್ರದಲ್ಲೇ ಬದಲಾಗ್ತಾರ ಕೆಪಿಸಿಸಿ ಉಸ್ತುವಾರಿ ಅನ್ನುವಂಥದ್ದು ಈಗ ಇರುವಂತಹ ಪ್ರಶ್ನೆ. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇರುವ ಹಿನ್ನೆಲೆಯಲ್ಲಿ ಕೆಸಿ ವೇಣುಗೋಪಾಲ್ ಬದಲು ಗುಲಾಂ ನಬಿ ಆಜಾದ್ ನೇಮಕಕ್ಕೆ ಪಟ್ಟು ಹಿಡಿಯಲಾಗಿದೆ. ಮೈತ್ರಿ ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಗುಲಾಂ ನಬಿ ಆಜಾದ್ ಸರ್ಕಾರ ಮತ್ತು ಪಕ್ಷವನ್ನ ಒಟ್ಟಾಗಿ ಕರೆದುಕೊಂಡು ಹೋಗ್ತಾರೆ ಅನ್ನುವ ನಂಬಿಕೆ ಹಿನ್ನೆಲೆಯಲ್ಲಿ ಆಜಾದ್ ಪರವಾಗಿ ಕೆಪಿಸಿಸಿಯಲ್ಲಿ ಹೆಚ್ಚಾಗ್ತಾ ಇದೆ ಬೆಂಬಲ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಪಕ್ಕಾ ಟಫ್ ಟಾಸ್ಕ್ ಮಾಸ್ಟರ್ ಕೆಸಿ ವೇಣುಗೋಪಾಲ್ ವಿರುದ್ಧ ಎಲ್ಲ ಹಿರಿಯ ನಾಯಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲರನ್ನ ಕೂಡ ಒಟ್ಟಿಗೆ ಕರೆದುಕೊಂಡು ಹೋಗ್ತಾ ಇಲ್ಲ ಅನ್ನುವಂಥದ್ದು ಅಸಮಾಧಾನ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ವೇಣುಗೋಪಾಲ್ರಿಗೆ ಕೊಕ್ಕೊಟ್ಟು ಗುಲಾಂ ನಬಿ ಆಜಾದ್ ಅವರನ್ನ ಕಳಿಸಿ ಅನ್ನುವಂಥ ಡಿಮಾಂಡ್ ರಾಜ್ಯದಿಂದಾನೇ ಹೋಗ್ತಾ ಇದೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ಪ್ರಮೋದ್, ಟಫ್ ಟಾಸ್ಕ್ ಮಾಸ್ಟರ್ ಅಂತ ಕರೆಸಿಕೊಂಡಿದ್ರು ಕೆಸಿ ವೇಣುಗೋಪಾಲ್, ಅದೇ ಅವರಿಗೆ ಉರುಳಾಗ್ತಿದ್ಯಾ ಹೇಗೆ ಅಂತ? ಮತ್ತೆ ಸರ್, ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಆರೋಪಗಳ ಜೊತೆಗೆ ಅವರ ವಿರುದ್ಧ ಪಕ್ಷಪಾತದ ವಿಚಾರಗಳು ಕೂಡ ಸಾಕಷ್ಟು ಪ್ರಸ್ತಾಪವಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ಜೊತೆಗೆ ಅವರು ಲೋಕಸಭಾ ಸಂಸದರು ಕೂಡ ಹೌದು, ವೇಣುಗೋಪಾಲ್ ಅವರು ಈಗಾಗಲೇ ಕೇರಳದಿಂದ ಎಂಪಿಯಾಗಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅವರ ಕ್ಷೇತ್ರ ಜೊತೆಗೆ ಅವರ ಸುತ್ತಮುತ್ತಲಿನ ಕ್ಷೇತ್ರದಲ್ಲೂ ಕೂಡ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಬೇಕಾಗತ್ತೆ, ಅಲ್ಲೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಅವರ ಬದಲು ಇನ್ನು ಯಾರಿಗಾದ್ರೂ ಕೂಡ ಮಣೆ ಹಾಕೋಣ ಅನ್ನುವಂತ ಚರ್ಚೆ ಆರಂಭವಾಗಿದೆ. ಪ್ರಮುಖವಾಗಿ ಗುಲಾಂ ನಬಿ ಆಜಾದ್ ಅವರ ಹೆಸರುಗಳು ಬರ್ತಾ ಇದೆ ಅಮರ್ ಪ್ರಸಾದ್, ಯಾಕಂದ್ರೆ ಗುಲಾಂ ನಬಿ ಆಜಾದ್ ಮೈತ್ರಿ ಸರ್ಕಾರ ರಚನೆ ಆಗೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡಿತು. ಜೊತೆಗೆ ಈ ಹಿಂದೆ ಕೂಡ ಕರ್ನಾಟಕದ ಉಸ್ತುವಾರಿಯಾಗಿ ಅನೇಕ ಸಂದರ್ಭದಲ್ಲಿ ಕೆಲಸ ಮಾಡಿದ್ರು, ಅದರಲ್ಲೂ ಕೂಡ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಅವರ ಹೆಸರು ಕೂಡ ಬಲವಾಗಿ ಕೇಳಿ ಬರ್ತಾ ಇದೆ. ಸದ್ಯಕ್ಕಲ್ಲದೆ ಇದ್ರು ಕೂಡ ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ ಅನ್ನುವಂತ ಮಾತು ಕಾಂಗ್ರೆಸ್ ವಲಯದಿಂದ ಕೇಳಿ ಬರ್ತಾ ಇದೆ. ಅಮರ್ ಪ್ರಸಾದ್. ಎಸ್, ಥ್ಯಾಂಕ್ ಯು ಪ್ರಮೋದ್.